ಆನೆ ಬಂದ್ಬಿಟ್ಟು ಕಾವೇರಿ ಆನೆ. ಇದು ಮೈಸೂರಿಗೆ ದಸರಕ್ಕೆ ಒಂದು ಕಳೆ ಕೊಡುವಂತಹ ಆನೆ. ನಮ್ಮ ಅಭಿಮಾನಿಯು ಪಕ್ಕದಲ್ಲಿ ಈ ಕಡೆ ಕಾವೇರಿ ಇದ್ರೆ ಈ ಕಡೆ ಚೈತ್ರ ಇರ್ತಾರೆ. ಅದೇ ಕಾವೇರಿ ಈ ಆನೆ. ಆನೆ ವಿಶೇಷತೆ ಏನು ಸರ್? ಈ ಆನೆ ವಿಶೇಷತೆ ಅಂದರೆ ಈ ಮನುಷ್ಯರದು ನಮ್ಮದು ಒಂದು ಕಲೆ ಇದೆ. ಆ ಕಲೆಯಲ್ಲಿ ಆ ಏನು ಒಂಥರ ನಮ್ಮ ಇಷ್ಟ ಅಂತ ನಮ್ಮ ಇಷ್ಟ ಬಂದಾಗ ಮಾಡೋ ಕಲೆ ಹೆಂಗಿದೆ ಅಂದರೆ ಎಂಥ ಪ್ರಾಣಿ ಸದ್ ಬಂದರೂ ತನ್ನಲ್ಲಿ ನಿಲ್ಲಲ್ಲ. ಇನ್ನೊಂದು ಕಡೆ ಆ ಸೌಂಡ್ ಕೇಳಲಿಕ್ಕೆ ಅಂದರೆ ಎಷ್ಟೋ ದೂರಕ್ಕೆ ಕೇಳಬೇಕು. ಈ ಎಲ್ಲ ಥರವನ್ನಲ್ಲಿ ನಾವು ನಮಗೆ ಇಷ್ಟಪಟ್ಟಿದ್ದನ್ನ ಹಾಕಿರ್ತೀವಿ ನಾವು. ಅದರ ಮಧ್ಯ ಇವತ್ತಿಗೆ ಅದಕ್ಕೆಲ್ಲ ಲೆಕ್ಕಕ್ಕೆ ಇಲ್ಲದೆ ಅಭಿಮಾನಿ ಆನೆ ಜೊತೆ ಅದೇನು ನಾವು ಹೇಳಿರ್ತೀವಿ ಅದಕ್ಕೆ ಎಷ್ಟಲ್ಲಿ ನಮಗೆ ಈಗ ನಮ್ಮ ಅಲ್ಲಿ ನಾವು ಅಧಿಕಾರಿಗಳು ನಮಗೆ ಒಂದೊಂದು ಇಷ್ಟು ಹಿಂಗೆ ಅಂತ ತೋರಿಸಿರ್ತಾರೆ. ಅದಕ್ಕೆ ಇಷ್ಟು ಮಟ್ಟದಲ್ಲಿ ಬರಬೇಕು, ಇಷ್ಟಲ್ಲೇ ಬರಬೇಕು, ಇಷ್ಟು ಗ್ಯಾಪಲ್ಲಿ ಇರಬೇಕು. ದಸರಾಲ್ಲಿ ಎಲ್ಲ ಮೆರವಣಿಗೆ ಫಂಕ್ಷನ್ ಮಾಡೋದಿನಲ್ಲ, ಇದನ್ನು ನಾವೆಲ್ಲ ಕಾಲಲ್ಲೇ ಆಡಬೇಕು. ಅಲ್ಲಿ ಕೊಕ್ಕೆಯಲ್ಲಿ ಕಡಿಯಂಗಿಲ್ಲ, ಕೋಲಲ್ಲಿ ಹೊಡೆಯಂಗಿಲ್ಲ, ಈ ಥರ ಇದೆಲ್ಲ ಅದಕ್ಕೆ ನಾವು ಕಾಲಲ್ಲಿ ಅಂದಾಜಿನ ಅದಕ್ಕೆ ಗೊತ್ತು ಮಾಡಿಸ್ಕೊಂಡಿರ್ತೀವಿ. ಅದೆಲ್ಲ ಬಂದಾಗ ಅಲ್ಲಿ ಎಲ್ಲಿ ನಿಲ್ಲಬೇಕು ಅಲ್ಲಿ ನಿಲ್ಲಬೇಕು, ಅದು ಎಷ್ಟಲ್ಲಿ ನಿಲ್ಲಬೇಕು ಅಂದರೆ ಅಷ್ಟಲ್ಲೇ ನಿಲ್ಲಬೇಕು. ಈ ರೀತಿಯೆಲ್ಲ ಒಂದು ಕಡೆ ಕಾಣಿಸ್ಕೊಳ್ಳುವಂಥ ಅಂದಾಜಿನ ಇದುವರೆಗೂ ಒಂದು ಸೂರು ಮಿಸ್ ಮಾಡದೆ ಅದು ಮೈಸೂರು ದಸರಕ್ಕೆ ಯಾವಾಗ ಅಂಬರಿಯಾನೆ ಜೊತೆ ಶುರು ಮಾಡ್ತು ಆವತ್ತಿಂದ ಒಂದು ಸ್ವಲ್ಪನೂ ತಪ್ಪು ಇಲ್ಲದೆ ಹೇಳಿದ ಗುರ್ತಕ್ಕೆ ಮಾಡಿದೆ ಅನ್ನೋದರಲ್ಲಿ ಬಂದಾಗ ನನಗೆ ಅದಕ್ಕೆ ಅದ್ರ ಮೇಲೆ ಇಲ್ಲಿ ನಾನು ಏನು ಇಷ್ಟಪಟ್ಟಿದ್ದೀನಿ ಅಂದರೆ ಈ ಥರದನ್ನು ನಾನು ಮಾಡಿದ್ದೀನಲ್ಲ, ನನ್ನ ನಂಬಿಕೆನ ಎಷ್ಟು ಚೆನ್ನಾಗಿ ತಿಳ್ಕೊಂಡಿದೆ ಅನ್ನೋದನ್ನು ಈಗ ಭಾಳ ಒಂದು ಖುಷಿ ಇದೆ. ಅದ್ರ ಮೇಲೆ ತುಂಬ ಇಂಟ್ರೆಸ್ಟ್ ಈಗಲೂ ಮಕ್ಕಳಿಗೆಲ್ಲ ನಾನು ಹೇಳ್ತೀನಿ ಸಣ್ಣ ನೋಡ್ಕೊಳ್ಳಿ ಅಂತ ಆನೆ ನಮಗೆ ಸಿಕ್ಕಲ್ಲ. ಸರ್, ಈ ಕಾವೇರಿ ಆನೆ ಒಂದು ಕ್ಯೂಟ್ ಅದು, ಒಂದು ಇನೋಸೆಂಟ್ ಅಂತ ಹೇಳ್ತಾರೆ. ಎಷ್ಟು ಮಟ್ಟಿಗೆ ಇನೋಸೆಂಟ್ ಅದು ಅಂದರೆ ಇನೋಸೆಂಟ್ ಅಂದರೆ ಸೈಲೆನ್ಸ್ ಅಂತ, ಸಾಫ್ಟ್ ಅಂತ, ಸಾಧು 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 ಸಾಧಾಗಿರೋದು ಅಂತ. ಹೌದು, ಇದು ಯಾವ ಮಟ್ಟಕ್ಕೆ ಸಾಧು ಅಂದರೆ ನಮ್ಮ ಮನೆ ಮಕ್ಕಳಲ್ಲದೆ ಈಗ ನಮ್ಮ ಮನುಷ್ಯರು ಮಕ್ಕಳು ಯಾರು ಬೇಕಾದ್ರೆ ಹೋಗಿ ಈಗ ಅದನ್ನ ಮಾತಾಡ್ಸೋ ದಿನನಿತ್ಯ ನೀವೇನಾರು ಇದು ಕರ್ಕೊಬರ್ಬೇಕು ಹಿಡ್ಕೊಬರ್ಬೇಕು ಅಂತಲ್ಲಿ ಹೋದಿರ್ತಾನೆ. ನಾವು ಇಲ್ಲ ಅಂದಿರ್ತಾನೆ ಹೋಗಿ ಅವರ ಮಕ್ಕಳು ಎಷ್ಟು ಮಕ್ಕಳು ಹಿಡ್ಕೊಂಡು ಬಂದು ಇಲ್ಲಿ ಅದಕ್ಕೆ ಊಟ ಎಲ್ಲ ಕೊಟ್ಟು ನೀರು ಕೊಟ್ಟು ತಗೊಂಡೋಗಿ ಕಾಡಿಗೆ ಬಿಡ್ಬೋದು ಮೇಕೆ. ಮತ್ತು ಅದು ಈ ಥರದ್ದು ಒಂದು ಕಡೆ ಅದರದ್ದು ಈ ಮನುಷ್ಯರ ಜೊತೆ ಆ ರೀತಿ ಒಂದು ಹೊಂದ್ಕೋಬೇಕು, ಇವ್ರದ್ದು ಹೇಳ್ದಿಂಗೆ ಕೇಳಬೇಕು, ಇವ್ರು ಏನು ಮಾಡಲ್ಲ ನನಗೆ ತಿನ್ನಿಸ್ತಾರೆ ನನಗೆ ಕುಡಿಸ್ತಾರೆ ನಾನು ಚೆನ್ನಾಗಿ ನೋಡ್ಕೋತಾರಲ್ಲ ಅಂತ ಅದು ಸಮೇತ ತಿಳ್ಕೊಂಡಿದೆ ಅನ್ನೋಂಥ ರೀತಿ ನನ್ನ ಒಂದು ಭಾವನೆಯಲ್ಲೇ ಮನಸ್ಸಿನಲ್ಲೇ ನಿಂತುಬಿಟ್ಟಿದೆ. ಅದು ಭಾವನೆ ಅನ್ನೋಲ್ಲ, ಮನಸ್ಸಲ್ಲೇ ನಿಂತುಬಿಟ್ಟಿದೆ ಕರೆಕ್ಟಾಗಿನೇ ಇದೆ ಅಂತ. ನಾವು ಕೆಲಸಕ್ಕೆ ಹೋದಾಗ ಅದು ಕಲಿತದೆ, ಅದು ಈಗ ಊರುಗಳಿಗೆಲ್ಲ ಹೋಗಿ ನೋಡಿ ಹಿಡ್ ತೊಗೊಬಂದು ಇಲ್ಲಿ ಪಳಿಸಿದಾಗ ಒಳ್ಳೆ ಆನೆ ಆಗಿರ್ತದೆ, ಶಾರದಾಗಿರ್ತದೆ. ನಾವೀಗ ಮೈಸೂರು ದಸರಕ್ಕೆ ತಗೊಳ್ಬೋದು, ಅಂಬರಿ ಹೊರಲಿಕ್ಕೆ ತಗೊಳ್ಬೋದು, ಆ ದೇವ್ರ ಹೆಸರಲ್ಲಿ ದೇವ್ರನ್ನ ಮೆರವಣಿಗೆ ಮಾಡಿಸ್ಬೋದು. ಈ ರೀತಿಯೆಲ್ಲ ಬಂದಾಗ ಇಡೀ ಜನರು ಮತ್ತು ಅಲ್ಲಿ ಅಲ್ಲಿನ ಬೆಲೆ ಆನೆಗೆ ಆ ಅಂಬರಿಗೆ ಇದಿದ್ದಾಗನೇ ಮೈಸೂರು ದಸರಾ ಅಂತ ಭಾಳ ಚೆನ್ನಾಗಿ ಕಾಣಿಸ್ಕೊಳ್ಳೋದು ಅಲ್ಲ ಸರ್, ದೇಶ ವಿದೇಶಿಗೇ ಕಾಣಿಸ್ಕೊಳ್ತಾ ಇದೆ. ಒಂದು ನಮ್ಮ ಮೈಸೂರಲ್ಲಿ ಆಗುವಂಥ ದಸರಾ ಬೇರೆ ಎಲ್ಲಿ ಇಲ್ಲ. ಅದು ಒಂದು ದಸರಾ ಮಾಡ್ತೀನಿ ಅಂದರೆ ನಾವು ಆವತ್ತೇ ಇಲ್ಲಿ ಇಷ್ಟಪಟ್ಬಿಡ್ತೀವಿ ಎಲ್ಲ ದೇವತೆಗಳ ಮೇಲೆ ಬಾರ ನಮ್ಮದು, ಯಾಕೆಂದರೆ ಇಲ್ಲಿ ಕೆಲಸ ಮಾಡೋದೇ ಇಂಥದ್ರಲ್ಲಿ ದೊಡ್ಡ ಪ್ರಾಣಿ ಅದು ಮನಸ್ಸು ಮಾಡಿ ದಾಟಿದರೆ ನಾವು ಯಾವ ಲೆಕ್ಕ ಸಹ ಇಲ್ಲ. ಕಾವೇರಿ ಆನೆ ಎಷ್ಟು ವರ್ಷದಿಂದ ದಸರಾಗೆ ಪಾಲ್ಗೊಳ್ತಾ ಇದೆ? ಇದು ಈಗ 9 ವರ್ಷ. ಸೂಪರ್ ಸೂಪರ್, ಒಳ್ಳೆ ಎಕ್ಸ್ಪೀರಿಯನ್ಸ್. ದುಬಾರೆಗೆ ಬರೋಣ. ದುಬಾರೆಯಲ್ಲಿ ಯಾವ ಥರ ಪ್ರೊಸೀಜರ್ ಅಂದರೆ ಬೆಳಗ್ಗೆಯಿಂದ ಸಂಜೆ ತನಕ ಯಾವ ಥರ ನೋಡ್ಕೊತೀರ? ಇದ್ರ ಇಲ್ಲಿ ದಿನನಿತ್ಯ ಈಗ ಇಲ್ಲಿ ಒಂದು ಇಷ್ಟು ಆನೆಗಳು ಎಲ್ಲ ಬಿಡದೆ ಇಲ್ಲಿ ಇದು ಈ ಕ್ಯಾಂಪಲ್ಲಿ ಬೆಳಿಗ್ಗೆ ಸ್ನಾನ ಆಗಬೇಕು, ಅದು ಎರಡು ಪುತ್ತು ಮಾಡಬೇಕು. ಸಾಯಂಕಾಲ ಟೈಮು ಎಲ್ಲರೂ ಒಂದು ಟೈಮ್ ಮಾಡ್ಬೋದು, ನಾವು ಬಿಡ್ಬೋದು ಅಂತೇಳಿ ಮತ್ತೆ ಅದನ್ನು ನಿಲ್ಸಿರೋಂಥದ್ದು. ಬೆಳಿಗ್ಗೆ ಟೈಮು ಕಡ್ಡೆ ಹೋಲು ಆಗಲೇಬೇಕು ನೀರಿಗೆ, ಅದು ಹೋಗಲೇಬೇಕು ಅಂತ ಹೋಗಿ ಸ್ನಾನ ಮಾಡಿಸಿ ಕ್ಲೀನಾಗಿ ಇಲ್ಲಿ ತೊಗೊಂಡು ಬರ್ತೀವಿ. ನಮ್ಮಲ್ಲೀಗ ಇಲ್ಲೆಲ್ಲ ಪೆಸಲ್ ರೈಸಲು ಅಂತ ಮಾಡ್ತೀವಿ ನಾವು. ಅದರಲ್ಲಿ ಅವಲಕ್ಕಿ ಇರ್ತದೆ, ತೆಂಗಿನಕಾಯಿ ಕೊಡುವಂಥದ್ದು, ಅಲ್ಲಿಂದ ಅಕ್ಕಿ ಕುಸಲಿಕ್ಕಿ ಹಾಕಿ ಅನ್ನ ಮಾಡೋಂಥದ್ದು, ಅದಕ್ಕೆ ಹೆಸರು ಕಾಳು ಹಾಕಿ ಈ ಥರದ ಒಂದು ಪೆಸಲ್ ರೈಸ್ ಅಂತ ಉಪ್ಪು ಹಾಕಿ ಅದನ್ನ ಬೇಯಿಸಿದ್ರೆ ಒಳ್ಳೆ ರಸ ಆಗಿರ್ತದೆ ಅದು ಮುದ್ದೆ ಥರ. ಈ ಥರ ಮಾಡಿ ಬೆಳಿಗ್ಗೆ ಸ್ನಾನ ಮಾಡಿ ಬಂದಂಗೆ ಅದನ್ನ ಅಲ್ಲಿ ತಿನ್ಸುವಂಥದ್ದು. ಈ ವಿಡಿಯೋನ ಪ್ರಾಯೋಜಕರು ಶ್ರೀರಂಗ ಆಯುರ್ವೇದ ಚಿಕಿತ್ಸಾ ಮಂದಿರ, ಮೈಸೂರಿನ ಅತ್ಯುನ್ನತ ಹಾಗೂ ಗುಣಮಟ್ಟವಾದ ಆಯುರ್ವೇದ ಆಸ್ಪತ್ರೆ.